ಯೂನಿಟ್ ಲಗೇಜ್ ಜೊತೆ ಮಿಕ್ಸ್ ಆಗ್ಬಿಟ್ಟಿದೆ, ಹೋಗಿ ತಂದ್ಬಿಡ್ತೀನಿ. ಬಾಯ್ಲಿ ಕಿಟ್ ಕೊಡು, ಈ ಚವಲ್ ಕೊಡು, ಸ್ನಾನ ಮಾಡ್ತಾ ಇರ್ತೀನಿ, ಬೇಗ ಬಾ. 5 ನಿಮಿಷ ಬಂದ್ಬಿಡ್ತೀನಿ. ಹಾ ಚೆನ್ನಾಗಿ ಮಾತಾಡ್ತೀರಿ ಸರ್ ನೀವು. ಆಯ್ತು, ನಾನು ಸ್ವಲ್ಪ ರೆಸ್ಟ್ ತಗೋತೀನಿ, ನಾಳೆ ಬೆಳಿಗ್ಗೆ ಮುಹೂರ್ತ ಅಲ್ವಾ? ನಾಳೆ ತಪ್ಪದೆ ಮುಹೂರ್ತಕ್ಕೆ ಮನೆಯವರೆಲ್ಲ ಬಂದ್ಬಿಡಿ. ತಪ್ಪದೇ ಬರ್ತೀವಿ, ನಾವಿನ್ ಬರ್ತೀವಿ ಸರ್. ತುಂಬಾ ಥ್ಯಾಂಕ್ಸ್. ಒಂದೇ ಟಾಯ್ಲೆಟ್ ಅಂತ ನಾವ್ 80 ಜನ ಇದ್ದೀವಿ. ನಮ್ದು ಲೋ ಬಜೆಟ್ ಪಿಕ್ಚರ್, ಊಟ ತಿಂಡಿ ಎಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ಬಿಡಿ ಸರ್. ಲೋ ಬಜೆಟ್ ಅಂತೇಳಿ ನಮ್ಮ ಅಸ್ಟೆಂಟ್ ಡೈರೆಕ್ಟರ್ ಊಟ ಹಾಕದೇ ಇರ್ಬಿಡಿ ಮತ್ತೆ. ಯಾವತ್ತಾಗ್ತೀವಿ ಸರ್? ಓಕೆ ಓಕೆ. ಹೀರೋ ಡೈರೆಕ್ಟರ್ ಹೀರೋಯಿನ್ ಪ್ರೊಡಕ್ಷನ್ ಮ್ಯಾನೇಜರ್ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ವೆರಿ ಗುಡ್. ಏರಿ ಮೇಲೆ ಏರಿ, ಆಮೇಲೆ ಕೆಳಗೆ ಹಾರಿ, ಅಕ್ಕಿ ಬಂದು ಕೂತೈತಲ್ಲೋ ಮಾವ, ಗಬ್ಬೈತೆ ಪ್ರಯಾಣ ಮಾಡಿ. ಮೈಕ ಎಲ್ಲ ನೋಯ್ತಾ ಇದೆ, ಇಷ್ಟು ಬೇಗ ಬಂದ್ಬಿಟ್ರ ಸರ್? ನಾನು ಆತುರವಾಗಿ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟಿದ್ದೀರಾ, ಬನ್ನಿ. ಏನಂತ ಬಿಟ್ಟಿದ್ಯ ನನ್ನ ನನ್ ರೂಮಿಗೆ ಬಂದ್ಬಿಟ್ಟು ಬಾಯಿ ಬಂದಾಗೆಲ್ಲ ಮಾತಾಡ್ತಿದ್ಯಾ ಸರ್? ಇದು ನನ್ ರೂಮು ಅಂತ ನಿಮಗ್ ಚೆನ್ನಾಗ್ ಗೊತ್ತು. ಇನ್ನು ಯಾಕೆ ನಾಟ್ಕಂತೀನಿ ತಲೆ? ಇದು ನನ್ ರೂಮೇ, ಬೋರ್ಡ್ ನೋಡ್ಬಿಟ್ಟು ಒಳಗ್ ಬಂದಿರೋದು. ನಾನು ಅಷ್ಟೇ, ಹೀರೋಯಿನ್ ರೂಮ್ ಅಂತ ನೋಡಿ ಒಳಗ್ ಬಂದಿದ್ದು. ಓಕೆ ಬನ್ನಿ ಸರ್. ನನ್ ರೂಮೇ ಅಮ್ಮ. ಇಲ್ಲ ಸರ್, ಇದು ನನ್ ರೂಮು, ಬಾ ನಿನ್ಗೆ ತೋರಿಸ್ತೀನಿ. ನೋಡು ನೋಡು. ನೋಡಿದ್ರ ಸರ್ ಈಗ್ಲಾದ್ರೂ ಗೊತ್ತಾಯ್ತಾ ಯಾರ ರೂಮು ಅಂತ? ಇರ್ಲಿ ಬನ್ನಿ. ಯಾರದು ಬೋರ್ಡ್ ಚೇಂಜ್ ಮಾಡಿದ? ತೆಗಿ 300 ರೂಪಾಯಿ. ನಾನು ಹೇಳಿಲ್ವಾ ಕಾಶಿನಾಥ್ ಬಂದ ತಕ್ಷಣ ಹೀರೋಯಿನ್ ರೂಮ್ಗೆ ಹೋಗ್ತಾರೆ ಅಂತ? ಕಾಶಿನಾಥ್ ಪಿಕ್ಚರ್ ನಲ್ಲಿ ಹೀರೋಯಿನ್ ಹಿಂದೆ ಹೋಗ್ತಾನೆ ಅಂತಿದ್ದೆ, ರಿಯಲ್ ಲೈಫ್ ಅಲ್ಲೂ ಹೋಗ್ತಾನಲ್ಲ. ನಂದು 300 ರೂಪಾಯಿ ಕಣ. ಹಿಂಗೆ ಅಕ್ಕ ಅವರೇ, ನಿಮ್ ಸೂಟ್ ಕೇಸು ಸರ್ ನಿಮ್ದು. ಇದೇನ್ ಸರ್ ನಿಮ್ದು ಇಷ್ಟು ಚಿಕ್ಕ ಸೂಟ್ ಕೇಸ? ನಾನು ಅವ್ಳು ಚಿಕ್ಕ ಸೂಟ್ ಕೇಸೇ ಯೂಸ್ ಮಾಡೋದು, ದೊಡ್ಡ ಸೂಟ್ ಕೇಸ್ ಇದ್ರೆ ಹೊತ್ಕೊಂಡು ಓಡಾಡೋದು ಕಷ್ಟ. ಯಾಕೆ ಯಾಕೆ ಅವ್ರೆಲ್ಲ ನತ್ತಾ ಇದಾರೆ ಸರ್? ನೀವು ಮಾತಾಡಿದ್ರೆ ಜನ ಡಬಲ್ ಮೀನಿಂಗ್ ತಗೋತಾರೆ ಸರ್. ಸರ್ ನೀವು ಚಡ್ಡಿನಲ್ಲಿ ಇದ್ದೀರಲ್ಲ ಸರ್, ಅದನ್ನ ನೋಡೇ ಜನ ನಗ್ತಾರೆ ಸರ್. ನನ್ ಟವಲ್ ಬಿಚ್ಚಿಕೊಡ್ಲ? ನಾನ್ ಚಡ್ಡಿಯಲ್ಲಿದ್ರೂ ಪರವಾಗಿಲ್ಲ, ನೀನ್ ಟವಲ್ ಬಿಚ್ಚಿಕೊಡೋದು ಬೇಡ, ಕೊಡ್ಲಿ ಈ ಕಡೆ. ಎಸ್ ಎಸ್.